ಎಲ್ರಿಗೂ ನಮಸ್ಕಾರ. ಇವತ್ತು ಹೋಳಿಗೆ ಸಾರು ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಒಂದೆರಡು ಎಕ್ಸ್ಟ್ರಾನೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಮಾಡೋದು ಹೋಳಿಗೆ ಸಾರು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಹೋಳಿಗೆ ಸಾರಿಗೋಸ್ಕರ ಮಸಾಲೆ ಏನೇನು ಬೇಕಂತ ಹೇಳ್ತೀನಿ. ಬೆಳ್ಳುಳ್ಳಿ, ಕರಿಬೇವು, 4 ಲವಂಗ, ಚಕ್ಕೆ, ಕಾಳುಮೆಣಸು, ಜೀರಿಗೆ, ಮತ್ತು ಈರುಳ್ಳಿ 1, ಹೂರ್ಣ, ಹಸಿ ಕೊಬ್ಬರಿ, ಅರಿಶಿನ, ಸಾಂಬಾರು ಪುಡಿ, ಅಚ್ಚಕಾದ ಪುಡಿ. ಇದು ಒಗ್ಗರಣೆಗೋಸ್ಕರ ಕರಿಬೇವು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಇದು ಬೇಳೆಕಟ್ಟು, ಹುಣಸೆ ಹುಳಿ. ಇಷ್ಟು ಇದ್ದರೆ ಹೋಳಿಗೆ ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಈಗ ಬಾಂಡ್ಲಿಟ್ಟು ಬಾಂಡ್ಲಿಗೆ ಸ್ವಲ್ಪ 1 ಟೇಬಲ್ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ ನೋಡಿರಿ. ಎಣ್ಣೆ ಹಾಕಿ ಎಣ್ಣೆ ಫ್ರೈ ಆದಮೇಲೆ ಈ ಮಸಾಲೆಗೋಸ್ಕರ ಇಟ್ಕೊಂಡಿರ್ತಕ್ಕಂಥವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಈ ಎಲ್ಲವನ್ನು ಫ್ರೈ ಮಾಡ್ಕೊಳ್ಳಿ. ಉರಿ ಜಾಸ್ತಿ ಆದಂಗೆಲ್ಲ ಸೀದೋಗುತ್ತಲ್ವ, ಟೇಸ್ಟ್ ಬದಲಾವಣೆ ಆಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿರಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಮತ್ತೆ ಇನ್ನೊಂದ್ಸಲ ಮಾಡಬೇಕನ್ನೋಷ್ಟು ರುಚಿಯಾಗಿರುತ್ತೆ. ಈಗ ಈ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ ಇರುತ್ತಲ್ಲ, ಈರುಳ್ಳಿನ ಹಾಕ್ಕೊತೀನಿ. 1 ಈರುಳ್ಳಿ ಸಾಕು. 3 ಲೀಟ್ರ್ ನೀರು ಸಾಂಬಾರು ಮಾಡ್ತಾ ಇದ್ದೀನಿ, ಅದಕ್ಕೆ 1 ದೊಡ್ಡ ಈರುಳ್ಳಿ ಸಾಕು. ಚಿಕ್ಕವಿದ್ರೆ 2 ಹಾಕ್ಕೊಳ್ಳಿ. ಇವನ್ನು ಸಹ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಈಗ ಈರುಳ್ಳಿ ಫ್ರೈ ಆಗಿದೆ ನೋಡಿರಿ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಆದಮೇಲೆ ಕೊಬ್ಬರಿ, ಒಂದು ಬಟ್ಲ ಕೊಬ್ಬರಿ ಇರುತ್ತಲ್ಲ ಅದಕ್ಕೆ, ಅದರಲ್ಲಿ 1/4 ಬಟ್ಲ ಕೊಬ್ಬರಿ ತೊಗೊಳ್ಳಿ. ಮತ್ತು ಜಾಸ್ತಿ ಹಾಕಿದರೆ ಏನಾಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಬಟ್ ಮಂದ ಬಂದ್ಬಿಡುತ್ತೆ ಹೋಳಿಗೆ ಸಾರು. ಮಂದ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ತಿಳಿ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೊಬ್ಬರಿ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. 3 ಲೀಟ್ರ್ ನೋಡಿರಿ ಅಳತೆ ಮಾಡಿದ್ದೀನಿ ನಾನು, ಚಂಬಲ್ ಅಳತೆ ಮಾಡ್ತೀನಿ. ಆ ಚಂಬು 1 ಲೀಟ್ರ್ ಇಡಿಸುತ್ತೆ ಅದಕ್ಕೋಸ್ಕರ. ಈಗ ಎಲ್ಲ ಫ್ರೈ ಆಗಿದೆ, ಈಗ ಸೈಡ್ಗೆ ಇಟ್ಬಿಟ್ಟು ಅದು ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಪಾತ್ರೆ ಇಡ್ತಾ ಇದ್ದೀನಿ. ಈ ಪಾತ್ರೆ 1 3 ಲೀಟ್ರ್ ಇಡಿಸುತ್ತೆ ನೋಡಿ. ಈ ಪಾತ್ರೆಗೆ ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಅದನ್ನು ಪಾತ್ರೆ ನೀರು ಆವಿ ಆದಮೇಲೆ ಎಣ್ಣೆ ಹಾಕ್ಕೊತೀನಿ, ಇಲ್ಲಾಂದರೆ ಸಿಡಿದು ಬಿಡುತ್ತೆ ಎಣ್ಣೆ ಹಾಕ್ತಿದ್ರೆ ನೀರಿದ್ದಾಗ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊತಾಯಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಜೀರಿಗೆ ಹಾಕ್ಕೊತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಅದಕ್ಕೇನು ಜಾಸ್ತಿ ಹಾಕೋದು ಬೇಕಾಗಲ್ಲ. ಇವು ಸಿಡಿದ್ಮೇಲೆ ಬೆಳ್ಳುಳ್ಳಿ, 1 ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿರ್ತೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಉಬ್ಬಕ್ಕೂ ಹಾಕ್ಕೊಂಡಿದ್ದೀನಿ ಮತ್ತು ಒಗ್ಗರಣೆಗೂ ಹಾಕ್ಕೊಂಡಿರ್ತೀನಿ ನೋಡಿರಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನ ಮುರಿದು ಇಟ್ಕೊಂಡಿರ್ತೀನಿ. ಈ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತೀನಿ, ಯಾಕಂದರೆ ಬೇಗ ಹಾಕ್ಕೊಂಡ್ರೆ ಸೀದೋಗ್ಬಿಡುತ್ತೆ ಬ್ಯಾಡಗಿ ಮೇಲೆ, ಅದಕ್ಕೆ ನೋಡಿರಿ. ಈಗ 1-2 ಸಲ ಆ ಕಡೆ ಕಡೆ ಆದಮೇಲೆ ಇದು ಫ್ರೈ ಆಗಿರುತ್ತೆ, ಅವಾಗ ಏನು ಮಾಡಬೇಕು, ಕರಿಬೇವು ಹಾಕ್ಕೊತೀನಿ. ಈಗ ಕರಿಬೇವು ಹಾಕ್ಕೊಂಡು 1-2 ಸೆಕೆಂಡು ಅಥವಾ 3 ಸೆಕೆಂಡು ಫ್ರೈ ಮಾಡ್ಕೊಂಡು, ಫ್ರೈ ಮಾಡ್ಕೊಂಡ್ಮೇಲೆ ಆ ಸಾಂಬಾರು ಪುಡಿ ಮತ್ತು ಅಚ್ಚಕಾಯಿ ಪುಡಿ, ಅರಿಶಿನ ಇರುತ್ತಲ್ಲ ಅದನ್ನು ಹಾಕ್ಕೊತೀನಿ. ಎಣ್ಣೆಲಿ ಯಾಕೆ ಹಾಕ್ಕೊತೀನಿ ಅಪ್ಪ ಅಂದರೆ, ಸ್ವಲ್ಪ ಫ್ರೈ ಆದ ತಕ್ಷಣ ಅದೇನಾಗುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ಬಿಟ್ಕೊಳುತ್ತೆ ಎಣ್ಣೆಲಿ, ಅದಕ್ಕೋಸ್ಕರ. ಈಗ ಹುಣಸೆ ಹುಳಿ ಇನ್ರಿ ಹಾಕ್ಕೊತೀನಿ, ಅಂದರೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ಳಿ ಹುಣಸೆ ಹುಳಿ. ನಾನು ಸ್ವಲ್ಪ ನಮ್ಮ ಮನೇಲಿ ಹುಳಿ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಬಿಟ್ಕೊತಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತಿದ್ದೀನಿ ನೋಡಿರಿ. ಈಗಲೇ ನೋಡಿರಿ ಕಲರ್ ಎಷ್ಟು ಚೆನ್ನಾಗಿದೆ, ಅಂದರೆ ಎಣ್ಣೆಗೆ ಸಾಂಬಾರು ಪುಡಿ ಅರಶಿನ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಈಗ ಬೇಳೆ ಕಟ್ಟಿಟ್ಟಿದ್ವಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಈಗ ಇದು ಆರಿದೆ, ಇದನ್ನು ಮಿಕ್ಸಿ ಮಾಡ್ಕೊತಿದ್ದೀನಿ. ಇದಾಗಲೇ ಹೂರ್ಣ ರುಬ್ಬಿರೋದು, ಮಿಕ್ಸಿ ಜಾರ ಆಗಿರೋದ್ರಿಂದ ತೊಳಿಲಿಲ್ಲ, ಹಂಗೆ ಹಾಕಿದ್ದೀನಿ. ಈಗ ಕುದಿತಾ ಇದೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇಲ್ಲದೇ ಉಪ್ಪು ಬಿಡುತ್ತೆ ಅದಕ್ಕೋಸ್ಕರ. ಈ ಬಾಂಡಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಹಾಕ್ಕೊಳ್ಳಿ, ವೇಸ್ಟ್ ಮಾಡೋಕೆ ಹೋಗಬೇಡಿ. ಈಗ ಇದನ್ನ ನಿಮಗೆ ರುಬ್ಕೊತಾ ಇದ್ದೀನಿ. ಈಗ ರುಬ್ಬಿದ್ಮೇಲೆ ಆ ಹೂರ್ಣ ಇರುತ್ತಲ್ಲ, ಆ ಹೂರ್ಣನ ಇದಕ್ಕೆ ಹಾಕ್ಕೊಂಬಿಡಿ. ಇದೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಡಾಗಿದೆಯಲ್ವ, ಈಗ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಈ ಮಿಕ್ಸಿ ಜಾರಿಗೆ ನೀರು ಹಾಕಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಹಾಕ್ಕೊಳ್ಳಿ. ಈಗ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಈಗ ಎಲ್ಲವನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಒಂದ್ಸಲ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಫಸ್ಟ್ ಒಗ್ಗರಣೆಗೆ ಅಷ್ಟೇ ಹಾಕಿದ್ದೀವಿ ಸ್ವಲ್ಪ, ಅದಕ್ಕೋಸ್ಕರ ಈಗ ಉಪ್ಪು ಹಾಕಿ ಎಲ್ಲವನ್ನು ಕಲಸ್ಕೊಳ್ಳೋಣ. ಕಲಸ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಕುದಿಸಿ, ಇದು ಕುದ್ದಂಗೆಲ್ಲ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಈಗ ಕುದಿತಾ ಇದೆಯಲ್ವಾ, ಈಗ ನೋಡಿ ಇದಕ್ಕೆ ನಾನು ಕೊಬ್ಬರಿ ತುರಿದಿರೋದು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಅಲ್ಲಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಹಸಿ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಸಾರು ಆಗಿದೆ, ಆಫ್ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.